ಪರಂಗಿ ಸಾಹೇಬ ಗುಬ್ಬಚ್ಚಿ ಗೂಡಿನ ಮ್ಯಾ ಕೆಂಡಾಸುರಿಯ ಗಿಡಗ ನೀನು ಅಂತ ಗೊತ್ತಿದ್ರು. ನನ್ನ ಜೀವನೇ ಒತ್ತೆ ಇಟ್ಟು ನಾನು ಇಲ್ಲಿ ಗಂಟ ಯಾಕೆ ಬಂದೆ ಗೊತ್ತಾ? ನನ್ನ ಜೀವ ಹೋದ್ರು ಸರಿನೆ, ನನಗೆ ಜೀವ ಕೊಟ್ಟ ನಮ್ಮ ಅಪ್ಪ ಅಮ್ಮ ಉಳಿಬೇಕು. ನಿನಗೆ ನಿಜವಾಗ್ಲೂ ತಾಕತ್ ಇದ್ರೆ ನನ್ನ ನಿಯತ್ತಿಗೆ ನೇಣು ಹಾಕು, ಅವ್ರ ಕುತ್ತಿಗೆ ನೇಣು ಹಾಕ್ಬೇಡ. ಅವರಿಗೆ ನೇಣು ಹಾಕುವುದಿಲ್ಲ, ನಿನಗೆ ಹಾಕುತ್ತೇನೆ. ನನಗೆ ನೇಣು ಹಾಕ್ತೀಯ ನೀನು ಪರಂಗಿ ಸಾಹೇಬಾ? ನನಗೆ ನೇಣು ಹಾಕೋರ್ಗೂ ಸುಮ್ಕಿರೋಕೆ ಈ ನನ್ನ ಜನ ಏನು ಬಾಡಿಗೆ ಬುದ್ಧಿಗೆ ಬಸರಾದರಲ್ಲ. ಭೂಮಿ ಆಕಾಶ ಒಂದೇ ಆದ್ರು ಇವ್ರು ಯಾರು ನನ್ನ ಬಲಿ ಕೊಡಕ್ಕಿಲ್ಲ, ಬಲಿ ಕೊಡಕ್ಕಿಲ್ಲ. ನೋಡಿದ್ಯಾ ಪರಂಗಿ ಸಾಹೇಬಾ, ಇವ್ರಿಗಿರೋ ನಿಯತ್ತು ನೋಡಿದ್ಯಾ? ಈ ಬೆವರಿನ ಜನನೇ ನನ್ನ ತವರಿನ ಜನ. ಇವ್ರ ಧ್ವನಿ ಮಾಡಿದ ಮ್ಯಾಕೆ ನಿನ್ ದಿಮಾಗೆಲ್ಲ ಏನು ನಡೆಯಕ್ಕಿಲ್ಲ, ನಡೆಯಕ್ಕಿಲ್ಲ. ಅದು ಹೇಗೆ ನಡೆಯುವುದಿಲ್ಲ? ನಾನು ನಡೆಸುತ್ತೇನೆ. ಅದೆಲ್ಲ ನಡೆಯಕ್ ನಾವು ಬಿಡಕ್ಕಿಲ್ಲ ಪರಂಗಿ ಸಾಹೇಬ. ಹೌದು ಪರಂಗಿ ಸಾಹೇಬ, ನೀನು ಯಾವತ್ತು ನನ್ನ ಮಗಳ ಸೀರೆ ಸೆಳಿತೀನಿ ಅಂದ್ಯೋ ಅವತ್ತೇ ನಿನ್ನ ಬಗ್ಗೆ ನನಗೆ ಬೇರೆ ಭಾವನೆ ಬರಕ್ ಶುರುವಾತು. ನನ್ನ ಮಗಳು ಆಡೋ ಮಾತನ್ನ ಕೇಳ್ತಾ, ಅವಳು ಮಾಡೋ ಕೆಲಸ ನೋಡ್ತಾ ಸತ್ಯವು ಏನೆಂಬುದು ನನಗೆ ಗೊತ್ತಾತು. ನಾವು ಸತ್ರು ಸರಿ, ನಮ್ಮೂರಿನ ಜನನ ಸಹಾಯಕ್ ಬಿಡಲ್ಲ ಅಂತ ನಾನು ಶಾನೆ ಭೋಗ ತೀರ್ಮಾನ ತಗೊಂಡಿದ್ದೀವಿ. ವಾಟ್ ಇಸ್ ದಿಸ್? ಇದು ಏನು ಶಾನೆ ಭೋಗ? ಪಟೇಲ್ ಹೇಳಿದ್ದಕ್ಕೆಲ್ಲ ಶುಭಂ ಸಾರ್ ಶುಭಂ. ಈ ನೆಲಕ್ಕಿರೋ ನಿಯತ್ ಏನಂತ ಇವತ್ ಗೊತ್ತಾಯ್ತಾ ಪರಂಗಿ ಸಾಹೇಬ? ಆದ್ರಿಂದ ನೀನ್ ತಿಳ್ಕೋಬೇಕು, ನಮ್ ಕುಲ ಒಂದೇ, ಜಾತಿ ಒಂದೇ, ವೇಷ ಒಂದೇ, ಅದೇ ಹಗಲು ವೇಷ. ಕಂಡೋರ್ ಮನೆ ಕನ್ನ ಹಾಕೋ ರಾತ್ರಿ ವೇಷದವ್ರನ್ನ ಬಯಲ್ ಮಾಡದೆ ಹಗಲು ವೇಷ. ನಿಯತ್ತಿನ ಬಣ್ಣ ಬಳ್ಕೊಂಡು ಸಂಚಿತ್ ಸಾವ್ತರದೆ ಹಗಲು ವೇಷ. ಇಂತ ಹಗಲು ವೇಷನ ನಾವೆಲ್ಲ ಮನಸ್ಸು ಮಾಡ್ಕೋಬೇಕು, ಕನಸು ಕಟ್ಕೋಬೇಕು. ಈ ಭೂಮಿ ತಾಯಿ ಬೆಳಕಿನ ಸೀರ ಸೆಳೆದು ನೀಲಿ ತಾಳೆಗಳ ಬೇರಿ ಕಟ್ಟಿರೋ ಪರಂಗಿ ದಣಿಯರನ್ನ ಊರು ಬಿಟ್ಟು ಓಡಿಸ್ಬೇಕು. ನಮಗ್ ನಾವೇ ದಣಿಯರಾಗ್ಬೇಕು, ನಮಗ್ ನಾವೇ ದಣಿಯರಾಗ್ಬೇಕು, ನಮಗ್ ನಾವೇ ದಣಿಯರಾಗ್ಬೇಕು. ಸುಟ್ಟು ಬೂದಿ ಮಾಡಬಹುದು ಪರಂಗಿ ಸಾಹೇಬ, ಆದ್ರೆ ಅನ್ಯಾಯವಾಗಿ ಜೀವ ತೆಗೆಯೋ ಜನ ನಾವಲ್ಲ. ನಿಂಗೆ ಏನಾರ ಹೊಸಿ ಮಾನ ಮರುವದೇ ಇದ್ರೆ ಈಗಿಂದ ಈಗಲೇ ಊರ್ಬಿಟ್ಟು ಹೊಂಟೋಗೋ. ಹೋಗ್ತೀನಿ.